ನೋಡಿ ಈ ಕಾಲ್ ಫೋಟೋ ಇದು ತಕೋಬೇಕು ಹಂಗಾದ್ರೆನಾ ಹೆಂಗಾದ್ರೆ ಈ ಕಾಲ್ ಬದಿ ಇಲ್ಲ ಮನೇಲಿ ಇಲ್ವಾ ಇಲ್ಲಿರೋದು ಯಾವುದು ನಮ್ಮ ಮನೇಲಿ ಇಲ್ಲ ಚಿನ್ನ ನೋಡಿ ಇಲ್ಲಿ ಎಷ್ಟೊಂದು ಐತೆ ಈ ಕಾಲ್ ಚೆನ್ನಾಗೈತಿ ಹಂಗಾಗಿ ತೋರ್ಸು ಇದು ಚೆನ್ನಾಗೈತಿ ಹಂಗೆ ತೋರ್ಸು ನನಗೆ ನೋಡ ಈ ಕಾಲ್ ಚೆನ್ನಾಗೈತಿ ಸರಿ ಬಾ ಎತ್ಕೊಂಡು ಹೋಗೋಣ ಬಾ ನೋಡಿ ಇದು ಚೆನ್ನಾಗೈತಿ ಕಾಲು ಬೇರೆ ಯಾವುದು ಬೇಡ ಶೋರ ನಿಂಗೆ ಏಯ್ ಇದನ್ನ ಏನಕ್ಕೆ ಎತ್ಕೊಂಡ್ಬಂದಿದ್ಯಾ ಈಗ ಬಿಲ್ ಮಾಡ್ಸಕ್ಕ ದುಡ್ಡು ಯಾರು ಕೊಡ್ತಾರೆ ಮತ್ತೆ ಹೋಗಿ ಇಡೋಗಿಲ್ಲ ವಾಪಸ್ಸು ಮತ್ತೆ ವಾಪಸ್ ಹೋಗಿ ಇಡೋಗೋ ಹಂಗೆ ಕೊಡ್ತಾರೆ ಯಾಕೆ ಅವ್ರು ಕೊಡ್ತಾರೆ ಅಂಕಲ್ ಕೇಳೋ ನಾನು ಬಿಲ್ ಮಾಡ್ಸಲ್ಲ ಇದು ಹಂಗೆ ಕೊಡ್ರಿ ಅಂತ ಅಂಕಲ್ ಕೇಳೋ ಕೊಡ್ರಿ ಹಂಗೆ ನಾನು ಬಿಲ್ ಮಾಡ್ಸಲ್ಲ ದುಡ್ಡಿಲ್ಲ ನನ್ನ ಹತ್ರ ಅಂತ ಹೇಳು ಮತ್ತೆ ಎಲ್ಲೈತೆ ದುಡ್ಡು ಕೊಡು ಮತ್ತೆ ದುಡ್ಡು ಕೊಡು ಅಂಕಲ್ ಕೊಡು ದುಡ್ಡು ಮತ್ತೆ ಏನಕ್ಕೆ ಎತ್ಕೊಂಡಿದ್ದ ಯಾರ ಹತ್ರ ಇಲ್ಲ ಯಾರ ಹತ್ರನೂ ಇಲ್ಲ ಮತ್ತೆ ನೀವು ವಾಪಸ್ ಚಿಕ್ಕೋಗು ವಾಪಸ್ ಇಡೋಗು ಯಾಕಪ್ಪ ಅವ್ರು ನಿಂಗೆ ಕೊಡಲ್ಲಲ್ಲ ಆ ಅಂಕಲ್ ಬೈತಾರೆ ಇವಾಗ ಬಿಲ್ ಮಾಡಿಸಿಲ್ಲ ಅಂದ್ರೆ ಕೊಡಲ್ಲಮ್ಮ ಹೊಡಿತಾರೆ ನಿನ್ನ ಲಿಕ್ಬಿಡೋಗು ವಾಪಸ್ಸು ಏನು ಅದು ಕಾರು ಎಷ್ಟಂತ ನೋಡೋಣ ಕೊಡು ಮಮ್ಮಿ 1250 ಮಾ ನಮ್ಮ ಬಿಲ್ಲೇ ಅಷ್ಟಾಗಿಲ್ಲ ಅಲ್ಲಿ 400 ರೂಪೀಸ್ ಬಿಲ್ಗೆ 1650 ಹಲೋ ರಜಾ ವಾಪಸ್ ಇಡೋಗಮ್ಮ ರಜಾ ಕೊಡ್ಬಾ ಅಲ್ಲಿ ಏಯ್ ಕೊಡಮ್ಮ ಸಾಕು ಕೊಡು ಇಕ್ಬಿಡ ವಾಪಸ್ ಕೊಡು ಏನು ಮಾಡೋದು ಇನ್ನ ಏಯ್ ಕ್ಯಾಶ್ ಜಿಪೇನಾ ಕೊಡು ಏನೋ ಈ ಕಾಲ್ ಚೆನ್ನಾಗೈತಿ ಮೇಲೆ ಚೆಲ್ಲಾಕ್ಬೇಕು ಎಲ್ಲ ಹಾಕಣ ಫಸ್ಟ್ ದುಡ್ಡು ಕೊಡಲ್ಲಿ ಇಲ್ಲ ಅಪ್ಪ ಎತ್ತೋಗಿದ್ದ ದುಡ್ಡು ಅಯ್ಯೋ ಅಪ್ಪ ಎತ್ತೋಣ ಎಲ್ಲ ಅಲ್ಲಿ ಎಲ್ಲ ಅಲ್ಲಿ ಪೀಸ್ ಆಗೋಯ್ತು ಏಯ್ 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 ಬೇಕಪ್ಪ ಬಿಟ್ಟೋಗ್ಲಾ ನಿನ್ನ ಇಲ್ಲಿ ಏನದು ವಾಟ್ಸ್ ಯಾಕಮ್ಮ ಏನಾಯ್ತು ಇಲ್ಪ ಏನು ಮಾಡಿದೆ ಒಂದು ಕಾರು
ಪಾಪಿನ್ ಅಂತ. ಇವಾಗ ಈ ಪಾಪಿನ್ ಅಂತ ಏನೋ ಟ್ರೆಂಡ್ ಆಗಿದೆ, ಏನೋ ಸೀರೀಸಲ್ಲೋ ಗೇಮಲ್ಲೋ ಗೊತ್ತಿಲ್ಲಪ್ಪ ನನಗೆ ಏನ್ರಲ್ಲಿ ಬಂದಿದೆ ಅಂತ. ಎಲ್ಲ ಮಕ್ಳ ಹತ್ರ ಇತ್ತು ಇವಾಗ. ಸೊ ನಮ್ಮ ಅದ್ವೈತ್ ಕೇಳ್ತಾ ಇದ್ದ, ಅದ್ವೈತ್ಗೋಸ್ಕರ ತೊಗೊಂಬಂದಿದ್ದು. ಎಷ್ಟಿದೆ ರೇಟು? 75 ರೂಪೀಸ್ ಇದು. ಇದರಲ್ಲಿ ಬಟರ್ಫ್ಲೈ, ಯೂನಿಕಾರ್ನ್ದು ಎಲ್ಲ ಸಿಕ್ಕುತ್ತೆ. ಎಲ್ಲಿ ಹೆಂಗೆ ಆಡೋದು ತೋರಿಸ್ತೀನಿ ಅದನ್ನು. ಏನೋ ಒಟ್ಟದ್ದು ದೀಪು ಇದು ತಗೊಳೋಗಿ, ಏನಿದು ಇದನ್ನ ಹೆಂಗೆ ಆಡೋದು ಅಂತ ಕೇಳ್ತಾ ಇದ್ರು ಅಲ್ಲ ದೀಪ್? ಇವ್ರಿಗೆ ಗೊತ್ತೇ ಇಲ್ಲ, ಓಲ್ಡ್ ಜನ್ರೇಷನ್ ಅವರು ಅಲ್ವಾ ದೀಪು? ಎಲ್ಲದಕ್ಕೂ ಹ್ಞೂ ಅಂತ ಇದ್ದಾರೆ. ಯಾಕಂದರೆ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ ಇವತ್ತು, ಮಾತಾಡ್ತಾನೇ ಇಲ್ಲ. ಟ್ರಿಪ್ಪಿಂದ ಬಂದಾಗಿಂದ ಏನೋ ಟ್ರಿಪ್ ಮೂಡಲ್ಲಿ ಹ್ಯಾಂಗ್ ಓವರಲ್ಲೇ ಇದ್ದಾರೆ ಇವರು. ಮಾತೇ ಆಡ್ತಾ ಇಲ್ಲ ಮನುಷ್ಯ. ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿಲ್ಲ. ಕೆಲಸ ಏನಪ್ಪ ಏನದು, ಮೀಟಿಂಗು ಕೆಲಸ ಮೀಟಿಂಗ್. ನಾನು ಅದಕ್ಕೆ ಅಂದೆ ಬರಬಾರ್ದಿತ್ತು, ಅಲ್ಲೇ ಇರಬೇಕಿತ್ತು. ಅದೇ ಹ್ಯಾಂಗ್ ಓವರ್. ಅಯ್ಯೋ ಯಾಕಪ್ಪ ಮನೆಗೆ ಬಂದೆ, ಹೆಂಡತಿ ಮುಖ ನೋಡ್ತಾ ಇದ್ದೀನಿ ಅನ್ನೋ ಥರ ಅಲ್ವಾ ಸರ್? ಏನು ಬಂದು 1 ವರ್ಷ ಆಗಿರೋ ಥರ ಹೇಳ್ತಾ ಇದೀಯ. ಏನಿಲ್ಲ, ನೀನು ಹಂಗೆ ಮಾಡ್ತಾ ಇರೋದು ಬಂದಾಗಿಂದ. ಏನೋ ಫುಲ್ ಬ್ಯುಸಿ ಥರ ಬಿಲ್ಡಪ್ ಕೊಡ್ತಾ ಇದೆಯಾ. ಕ್ಯಾನ್ ಯು ಪ್ಲೀಸ್ ಆಫ್? ಆಗಲ್ಲ, ಮ್ಯೂಟ್ ಹಾಕು. ನೋಡು ಏನು ಮಾಡ್ತಾ ಇದೀನಿ. ಇವಾಗಲೂ ಅಷ್ಟೇ, ಏನೋ ಇವಾಗಲೇ ಅಪ್ಲೋಡ್ ಮಾಡಿ ಇವಾಗಲೇ ಎಲ್ಲ ಮಾಡ್ತಾವನ. ನಿಂದು ಏನು ಪ್ರಾಬ್ಲಮ್ ಇವಾಗ? ನೀನು ಆಚೆ ಹೋಗಿ ಬಂದಿದ್ದೆ ತಾನೆ, ಮತ್ತೆ ನಾನು ಮನೇಲಿ ಇದ್ದೆ ತಾನೆ. ನನ್ನ ಮಾತ್ರ ಏನಾದರೂ ಎಂಜಾಯ್ ಮಾಡತ್ತಾನೆ ಆಚೆ ಕರ್ಕೊಂಡು ಹೋಗ್ಬೇಕು ತಾನೆ. ಇವಾಗ ನೀನು ಫ್ರೀ ಮಾಡ್ಕೊಬೇಕು ತಾನೆ. ಕೆಲಸ ಬಿಟ್ಬಿಡ, ಕೆಲಸ ಬಿಡಬೇಡ, ಅದ್ರಲ್ಲೇ ಫ್ರೀ ಮಾಡ್ಕೊ. ಕೆಲಸ ಫ್ರೀ ಮಾಡ್ಕೊಂಬಿಡು ಅದ್ರಲ್ಲೇ. ಎಲ್ಲೋಗಿದ್ದೆ ನೀನು? ಡಿವಿನ್ ಕನ್ನಡಲ್ಲಿ ಬರ್ತಾರೆ. ಇವರು ಚಿಕ್ಕಮಂಗ್ಳೂರ್ಗೆ ಹೋಗಿದ್ರು. ನಾನೇ ಹೇಳ್ತಾ ಇದ್ದೀನಿ, ಡಿವಿನ್ ಕನ್ನಡದಲ್ಲಿ ಬರೋದಿನ್ನ ಲೇಟು. ಆಲ್ರೆಡಿ ರಿವೀಲ್ ಮಾಡ್ತಾ ಇದ್ದೀನಿ ನಾನು. ಕೆಡಿಸ್ಬೇಕು, ಸಸ್ಪೆನ್ಸ್ ಕೆಡಿಸ್ಬೇಕು ಅಂತಾನೆ. ನಮ್ಮ ಚಾನಲ್ಗೆ ಮಾತ್ರ ಬ್ಲಾಕಲ್ಲಿ ಬರಲ್ಲ, ನಮ್ಮ ಚಾನಲ್ಗೆ ಮಾತ್ರ ಎಲ್ಲಾನ ಕರ್ಕೊಂಡು ಹೋದ್ರೆ ಕಂಟೆಂಟ್ ಕೊಡಲ್ಲ. ಡಿವಿನ್ ಕನ್ನಡಗೆ ಎಲ್ಲಾನ ಹೋಗ್ಬೇಕಂದ್ರೆ ಫ್ರೈಡೇ ರೈಡ್ ಮಾಡಿದ್ದಾರೆ. ಡಿವಿ ಇದ್ರೇನೆ ನಿನ್ ಚಾನಲ್ ನೋಡೋದು. ಅದಕ್ಕೆ ಹೇಳ್ತಾ ಇರೋದು, ನನ್ನ ಚಾನಲ್ಗೆ ಕಂಟೆಂಟ್ ಕೊಡು ಅಂದ್ರೆ ಕೊಡಲ್ಲ ಅಂತ ಹೇಳ್ತಾ ಇರೋದು. ಚಾನಲ್ಗೆ ನಾನೇ ಕಂಟೆಂಟ್ ಕೊಡ್ಬೇಕು, ನಾನೇ ಇರಬೇಕು. ಹೌದು, ನಮ್ಮ ಚಾನಲ್ ಮೇಂಟೈನ್ ಮಾಡೋದಲ್ದಿರಾ ಇವ್ರ ಚಾನಲ್ಗೂ ಬಂದು ನಾನು ಅದೇನಂತಾರೆ ಗೆಸ್ಟ್ ಅಪಿಯರೆನ್ಸ್ ಮಾಡ್ಬೇಕಿಲ್ಲಿ. ಗೆಸ್ಟ್ ಅಪಿಯರೆನ್ಸು ಅಲ್ಲ, ಲೀಡ್ ಆಕ್ಟ್ರು ನಾನೇ. ಅಯ್ಯೋ ಕರ್ಮ, ಹೋಗು. ಹಂಗಂತಲ್ಲ, ನಾನಿದ್ರೇನೆ ನೋಡೋದು ನಮ್ಮ ಜನ. ಎಲ್ಲೋ ನೀನು ಕಾಯ್ಕೊಂಡಿರ್ತೀಯ, ನೀನೇ ಮಾಡೋದಲ್ವಾ? ಓಕೆ, ಲೆಟ್ಸ್ ಗೆಟ್ ಬ್ಯಾಕ್ ಟು ದ ಸೇಮ್ ರೂಟ್ ಟಾಪಿಕ್. ಸೊ ನನ್ನ ಚಾನಲ್ಗೆ ಮಾತ್ರ ಎಲ್ಲನ ಕರ್ಕೊಂಡು ಹೋಗು ಆಚೆ ಅಂತ ಹೇಳಿದ್ರೆ ಕರ್ಕೊಂಡು ಹೋಗೋದಿಲ್ಲ. ನೀವೆಲ್ಲ ನೋಡ್ತಿರಲ್ಲ ಎಷ್ಟೊಂದು ಫುಡ್ ಬ್ಲಾಗಿಂಗ್, ಅದು ಫುಡ್ ರಿವ್ಯೂಸ್ ಅದು ಇದೆಲ್ಲ, ಅದೆಲ್ಲ ಎಷ್ಟು ಕಾಡಿ ಬೇಡಿ ಕರ್ಕೊಂಡು ಹೋಗೋದು ಇವರು. ಇವ್ರ ಚಾನಲ್ಗೆ ಮಾತ್ರ ಫ್ರೈಡೇ ರೈಡ್ ಮಾಡಿದ್ದಾರೆ. ಸ್ಯಾಟರ್ಡೇ ಒಂದು ದಿವಸ ಗ್ಯಾಪು, ಅಲ್ಲಲ್ಲ ಥರ್ಸ್ಡೇ ರೈಡ್ ಮಾಡಿದ್ರು, ಫ್ರೈಡೇ ಒಂದು ದಿವಸ ಗ್ಯಾಪು, ಮತ್ತೆ ಸ್ಯಾಟರ್ಡೇ ಸಂಡೇ ರೈಡ್ ಮಾಡಿದ್ದಾರೆ. ಅದೇ ನಾನೇನ ಕೇಳ್ಬಿಟ್ಟಿದ್ದಿದ್ರೆ ನೋ ವೇ. ಇವಾಗ ನೀನೇ ಲೆಕ್ಕ ಮಾಡು. ಡಿವಿ ಇನ್ ಕನ್ನಡ ನಡಿಬೇಕು ಅಂದ್ರೆ ನಾನ್ ರೈಡ್ಸ್ಗೆ ಹೋಗ್ಬೇಕು, ವಿಡಿಯೋಸ್ ಮಾಡಬೇಕು. ಈ ಲಾಫೀಸ್ ಆದ್ಮೇಲೆ ನಾನು ಅದು ಮಾಡಬೇಕು. ಈ ಗ್ಯಾಪ್ ಅಲ್ಲಿ ನಿನ್ನ ಬೇರೆ ಸುತ್ತಾಡಿಸ್ಬೇಕು ಅಂದ್ರೆ ಎಲ್ಲಿಂದ ಆಗುತ್ತೆ? ಅದಕ್ಕೆ ನಾನು ಆಫೀಸ್ ಬಿಡ್ಬೇಕು. ಹಂಗೆಲ್ಲ ಟೈಮ್ ಮಾಡ್ಕೊಳಕ್ಕೆ ನನಗೆ ಮಾಡ್ಕೊಳಷ್ಟಕ್ಕೆ ಟೈಮ್ ಆಗೋಗುತ್ತೆ. ನಿನಗೂ ಮಾಡ್ಕೊಳೋದು ಎಲ್ಲಿಂದ ನನ್ಗೇನಿಲ್ಲ. ನಮ್ಮ ಆಫೀಸಲ್ಲಿ ಏನ್ ಕೊಡ್ತಾರೋ ಅದನ್ನ ಹಾಕ್ಬಿಟ್ರೆ ತಿಂಗಳಿಗೆ ಅಷ್ಟು ಹಾಕ್ಬಿಟ್ರೆ ನಾನ್ ಟೈಮು ಕೊಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ. ಏನ್ ನಾನೇ ನಿನ್ನೇನ್ ಕಾಯ್ಕೊ ಕೂತ್ಕೊಳ್ಳಲ್ವ ಎಲ್ಲದಕ್ಕೂ? ಹೇಳೇ ಇಲ್ಲ ನಾನು. ಆಯ್ತು ಬಿಡು, ಇವನ ಹತ್ರ ಬೇಜಾನ್ ಟೈಮ್ ಐತೆ, ಇವ್ನ ಹಾಕೋ ಹೇಳ್ತೀನಿ. ಹಲೋ ಆಕ್ಟರ್, ನೀನೇ ಲೀಡ್ ಆಕ್ಟರ್. ಏನೋ ನೋಡಿ, ನನ್ನ ಹತ್ರ ಟೈಮ್ ಕೊಳಿತಾ ಬಿದ್ದೈತೆ. ಇವ್ನ ಯೂಸ್ ಮಾಡ್ಕೊ, ಇವನಿಗೆ ಸ್ವಲ್ಪ ಕೆಲಸ ಕೊಡು. ಬೇಡ ಅಂದ್ರೆ ಬಿಡು, ಬಿಸಾಕೋ. ಏನ್ ಬೇಡನೋ? ಏನ್ ಬೇಡ? ಬೇಡ ಅಂದ್ರೆ ಬಿಡು. ಅದಕ್ಕೆ ಯಾಕೆ ಅದಕ್ಕೂ ಬಂದು ರಿಪೋರ್ಟ್ ಆಗ್ತಾನೆ ನನಗೆ. ಬೇಡ ಇದು ಬೇಡ. ಸರಿ ಆಯ್ತು, ಬಿಸಾಕ ಹೋಗಿ ಡಸ್ಟ್ಬಿನ್ ಅಲ್ಲಿ ಹಾಕು. ಸುಮ್ಮನೆ ಹೇಳ್ದೆ ನಿಮ್ಮ ಅಮ್ಮಗೆ, ಏನಕ್ಕೆ ಅವೆಲ್ಲ ಮಾಡ್ತಾ 5 ನಿಮಿಷ ಇಟ್ಕೊಳ್ಳಿ. ಹೊಡೆದೈತೈತ ಇದು ಏನಿದೆ ಬೆಟ್ಟನ? ಎಷ್ಟು ಮಾಡ್ತೀನಿ ಇಲ್ಲ ಕೇಳಿಸ್ಕೊಳ್ಳಿ. ಅದಕ್ಕೆ 1500 ರೂಪಾಯಿ ಕೊಡ್ಬೇಕು. ಎಲ್ಲೈತೆ ಕಾಸು? 1650 ಗೊತ್ತು ನೋಡಿ. ಅವನ್ಗೇನು ಅರ್ಥ ಆಯ್ತಿದ್ದ? ನೋಡಿ ಕೇಳಿಸ್ಕೊಳ್ಳಿ, ಅವರು ಆ ಅಂಕಲ್ಲು ಕಾಸು ಕೇಳ್ತಾರೆ, ಡ್ಯಾಡಿ ಹತ್ರ ಕಾಸಿಲ್ಲ.
ನೀನ್ ಎಲ್ಲಿಂದ ಕೊಡ್ತೀಯ ಕಾಸು? ಹೋಗೋದಲ್ಲ, ನೀನ್ ಅಲ್ಲಿ ಹೋದ್ರೆ ಅಲ್ಲಿ ತಗೋಣ ಕಾಸು ಬೇಕಲ್ಲಿ. ತಗೊಂಡಿದ್ದೀನಿ ಕಾರ್ದು ವೀಲ್ ಏನೋ ಮುರಿದೋಗ್ಬಿಟ್ಟಿದ್ಯಂತೆ. ಸೊ ಅದು ರಿಪೇರಿ ಮಾಡ್ಬಿಟ್ಟು ನಾಳೆ ಅವರೇ ಮನೆಗೆ ತಂದ್ಕೊಡಿ. ಇವಾಗ ನಮ್ಮ ಮನೆಗೆ ಪಿಜ್ಜಾ ತಂದ್ಕೊಡ್ತಾರಲ್ಲ ಅಂಕಲ್, ಪಿಜ್ಜಾ ಮತ್ತೆ ಚೀಚಿ ಅಲ್ಲ ಅವರೇ ತರ್ತಾರಂತೆ. ನಾಳೆ ಅವರೇ ಮನೆಗೆ ತಗೊಂಡ್ಬಂದು ಅಜ್ಜಿ ನಿಂಗೆ ಕಾರ್ ಎತ್ತಳಪ್ಪಿ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಯ್ತಾರಂತೆ ಚಿನಿ. ಇವ್ ನೋಡ್ತಾರ ಚಿಕ್ಕ ಹುಡುಗ ಇದ್ದಾಗ ಸೇಮ್ ಇದೇ ಕತೆ ಅಲ್ಲ, ಎಲ್ಲ ಹುಡುಗರದು ಇದೇ ಹಣೆ ಬರಲ್ಲ. ಏನೋ ಒಂದ್ ಕಾರ್ ಕೇಳ್ತಾರೆ, ಮನೆ ಕೊಡ್ತಾ ಇಲ್ಲ. ನಾನು ಕೊಡ್ತೀನಿ ಸುಮ್ಮನೆ ಇಲ್ಲ ಕೇಳಿಸ್ಕ ಇಲ್ಲಿ. ನಿಂದು ಹ್ಯಾಪಿ ಬರ್ಡೇ ಬರ್ತೈತಲ್ಲ, ಹ್ಯಾಪಿ ಬರ್ಡೇ ಅವಾಗ ನಿಂಗೆ ಆ ಕಾರ್ ಕೊಡ್ತೀನಿ ಆಯ್ತಾನ? ಹಂಗೆ ಕೊಡ್ಸ್ಬೇಕು. ಕಾಸು ಇಲ್ಲೋಲೆ ಡ್ಯಾಡಿ ಹತ್ರ. 1500 ರೂಪಾಯಿಗೆ 1500 ಪೀಸ್ ಮಾಡ್ತಾನ ಕಾರ್ 5 ನಿಮಿಷದಲ್ಲಿ. 5 ನಿಮಿಷ ಇವಾಗ ತರ್ತಾವ್ರಂತೆ. ಮನೆಗೆ ಫೋನ್ ಮಾಡಿದ್ರು ನನ್ಗೆ, ಅವರೇ ತರ್ತಾವ್ರಂತೆ. ಇರೋ ಅಜ್ಜಿ ನಿಂಗೆ ಕಾರ್ ಎತ್ತಳಪ್ಪಿ ಅಲ್ಲೇ ಬಿಟ್ಟಿದ್ಯಲ್ಲೋ ಯಾಕೋ ಅಂತ ಕೊಟ್ಬಿಟ್ಟು ಹೋಯ್ತಾರಂತೆ. ಇದು ಇವ್ರು ಮಾಡಿರೋದು ಹೆಸರೇ ಗೊತ್ತಾ? ನಾ ಕೊಡ್ಸ್ತೀನಿ ಚುಮ್ಮಿರೋ. ನೀ ಚುಮ್ಮಿ ಗುಡ್ ಬಾಯ್ ತರ ಸ್ಕೂಲ್ ಹೋಗ್ಬೇಕು, ಆಮೇಲೆ ಕೊಡ್ತೀನಿ. ಓದ್ಯಾ ಸ್ಕೂಲ್ ಸ್ಕೂಲ್ ಓದ್ಯಾ? ನೀವು ಓದ್ತಾ ಇಲ್ಲ ಹೋಗೋಣ. ಅಯ್ಯಪ್ಪ ಕಚ್ಬೇಡ ಏನೋ ಕಚ್ಬೇಡಲೇ. ಏನೋ ಅಲ್ಲ ಕೆಳಗೆ ಅಂಕಲ್ ಬಂದ ನೋಡಿ, ಡೋರ್ ತಟ್ಟವ್ರು ಕಾರ್ ತಂದ್ರೆ ಅನ್ಸುತ್ತೆ ನೋಡೋಗು. ಅಯ್ಯೋ ಲೇ ಕೊಡ್ತಿ ಚುಮ್ಮಿರೋ. ನೈಟ್ ಮಾಡ್ತಾ ಇರೋದು ನೈಟ್ ಮಾಡು ಡ್ಯಾಡಿ, ಅವಾಗಲೇ ಮಾಡ್ದಂಗೆ ಈಸ್ಕೊಡ್ತಾರೆ. ಕಿಚ್ಚಿ ಕೊಡು. ಅದ್ದಿ ಡ್ಯಾಡಿಗೆ ನೈಚ್ ಮಾಡು, ಕಾರ್ ಕೊಡಿಸ್ತಾರೆ. ಹೆಂಗ್ ನೈಸ್ ಮಾಡೋದು ಡ್ಯಾಡಿನ? ಅವ್ನು ಇವಾಗೇನು ಮಾಡಲ್ಲ, ಆಫ್ ಮಾಡಿ ಕ್ಯಾಮ್ರಾ ನೀವು ಫಸ್ಟು.